ನೋಡೋಣ. ಬಹಳ ಕುತೂಹಲವನ್ನು ಹೆಚ್ಚು ಮಾಡಿರುವಂತ ಕ್ಷೇತ್ರ ನೋಡಿ. ನಿಖಿಲ್ ಕುಮಾರ್ ಸ್ವಾಮಿ ಹಾಗೇನೇ ಸಿಪಿ ಯೋಗೇಶ್ವರ್ ನಾಮಪತ್ರ ಸಲ್ಲಿಕೆಯನ್ನು ಮಾಡಿದಾಗಿದೆ. ಇನ್ನು ಎನ್ಡಿಎ ಅಂತಾಗ ಬಿಜೆಪಿ ಮತ್ತು ಜೆಡಿಎಸ್ ಈ ದೋಸ್ತಿಗಳು ಗೆಲ್ಲಬೇಕು ಅಂತ ಹೇಳಿ ರಣತಂತ್ರವನ್ನು ಹುಡುಕ್ತಾ ಇದ್ದಾರೆ. ಇವತ್ತು ಮಹತ್ವದ ಸಭೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ನೇತೃತ್ವದಲ್ಲಿ ನಡೆಯತಾ ಇರುವಂತ ಸಭೆ ಇದೆ. ನಿಖಿಲ್, ಸುರೇಶ್ ಬಾಬು, ಮಾಜಿ ಸಚಿವ ಅಶ್ವಥ್ ನಾರಾಯಣ್ ಸೇರಿದಂತೆ ಹಲವರು ಭಾಗಿ. ಸಮಯ 3:30 ಕ್ಕೆ ಅಂತ ಹೇಳಲಾಗ್ತಾ ಇದೆ. ಅಟ್ ಎನಿ ಕಾಸ್ಟ್ ಏನೇ ಆದರೂ ಕೂಡ ನಿಖಿಲ್ ಕುಮಾರ್ ಸ್ವಾಮಿ ಈ ಕ್ಷೇತ್ರದಿಂದ ಈ ಬಾರಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟ ಕಾಣ್ತಾ ಇದೆ. ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ನಿಖಿಲ್ ಕುಮಾರ್ ಸ್ವಾಮಿ. ಕಳೆದ 2 ಚುನಾವಣೆಯ ಸೋಲು ಬಹಳ ಅಸಮಾಧಾನ ತಂದಿರುತ್ತೆ, ಹಾಗಾಗಿ ಆ ಸೋಲನ್ನು ಮೀರಿಸುವ ಗೆಲುವು ಬೇಕು ಅಂತ ಹೇಳಿ. ಮತ್ತು ಸಿಪಿ ಯೋಗೇಶ್ವರ ಅಂದಾಗ ಕಳೆದ 10 ವರ್ಷಗಳಿಂದ ಬಿಜೆಪಿ ಅಲ್ಲಿ ಇದ್ದವರು ಇದೀಗ ಕಾಂಗ್ರೆಸ್ ಗೆ ಸೇರ್ಪಡೆಗೊಂಡಿದ್ದಾರೆ. ಸ್ತ್ರೀಯಾದಂತ ಪಾಠವನ್ನ ಕಲಿಸಬೇಕು ಅನ್ನುವಂತ ತೀರ್ಮಾನಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಬಂದಹ ಕಾಣ್ತಾ ಇದೆ. ಹಾಗಾಗಿ ಗೆಲೋದಕ್ಕೆ ಯಾವೆಲ್ಲ ರಣತಂತ್ರವನ್ನ ಹುಡುಕಬೇಕು ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮಹತ್ವದ ಸಭೆ ನಡೆಯತಾ ಇದೆ. ಈ ಸಭೆಯಲ್ಲಿ ವಿಜೇಂದ್ರ ನೇತೃತ್ವದಲ್ಲಿ ನಡೆಯುತ್ತೆ. ನಿಖಿಲ್ ಕುಮಾರ್ ಸ್ವಾಮಿ, ಸುರೇಶ್ ಬಾಬು, ಅಶ್ವಥ್ ನಾರಾಯಣ್ ಹೀಗೆ ಹಲವು ನಾಯಕರು ಭಾಗಿಯಾಗ್ತಾರೆ. ನೋಡಿ, ಜೆಡಿಎಸ್ ಗೆ ರೈಟ್ ನೌ ಏನು ಕಾನ್ಫಿಡೆನ್ಸ್, ಏನು ನಂಬಿಕೆ ಅಂತ ನೋಡೋದಾದರೆ ಕಳೆದ ಚುನಾವಣೆಯಲ್ಲಿ 95,000 ಓಟುಗಳನ್ನು ಎಚ್ ಡಿ ಕುಮಾರಸ್ವಾಮಿ ಪಡ್ಕೊಂಡಿದ್ದಾರೆ. ಸಿಪಿ ಯೋಗೇಶ್ವರ್ 80,000 ಮತಗಳನ್ನು ಪಡ್ಕೊಂಡಿದ್ದಾರೆ ಅಂದರೆ ಅದರಲ್ಲಿ ಹಾರ್ಡ್ಲಿ ಒಂದು 40,000 ಪರ್ಸನಲ್ ಓಟ್ಸ್ ಅಥವಾ ಸಿಪಿ ಯೋಗೇಶ್ವರ್ ವ್ಯಕ್ತಿತ್ವಕ್ಕೆ ಸಿಕ್ಕಂತಹ ಅವರ ವರ್ಚಸ್ಸಿಗೆ ಸಿಕ್ಕಂಥ ಓಟುಗಳು ಅಂತ ಅಂದ್ಕೊಂಡ್ರು ಕೂಡ ಎಚ್ ಡಿ ಕುಮಾರಸ್ವಾಮಿಯವರ 95,000 ಓಟುಗಳು, ಸಿಪಿ ಯೋಗೇಶ್ವರ್ ಕಳೆದ ಬಾರಿ ತಗೊಂಡಂಥ 80,000 ಓಟುಗಳಲ್ಲಿ 40,000 ಬಿ ಜೆ ಪಿ ಓಟುಗಳು ಅಂದರೆ ನಿರಾಯಾಸವಾಗಿ ಗೆಲ್ಲಬಹುದು ಅನ್ನುವಂಥ ಸಹಜ ಸ್ಟ್ರಾಟಜಿಯನ್ನು ಇಟ್ಕೊಂಡಿದ್ದಾರೆ. ಬಟ್ ಇದೆಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ನೋಡಬೇಕು. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ನಿನ್ನೆ ನಿಖಿಲ್ ಕುಮಾರಸ್ವಾಮಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಇದ್ದಂಥ ಜನಸ್ತೋಮ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. 3 ಪಟ್ಟು ಹೆಚ್ಚು ಜನ ಸೇರಿದರು. ಬಟ್ ಇಟ್ ಹ್ಯಾಸ್ ಟು ಕನ್ವರ್ಟ್ ಆಸ್ ಓಟ್, ಓಟ್ಗಳಾಗಿ ಕನ್ವರ್ಟ್ ಆಗಬೇಕು. ಮತ್ತು ಪ್ರತಿಸ್ಪರ್ಧೆ ಅಂದಾಗ ಅಂತಿಂತ ನಾಯಕ ನಿಂತಿಲ್ಲ. ಸಿಪಿ ಯೋಗೇಶ್ವರ್ ಅಂತಹ ಘಟಾನುಘಟಿ ನಾಯಕನೇ ನಿಂತಿರೋದ್ರಿಂದಾಗಿ ಗೆಲುವಿಗೆ ಸರಿಯಾದಂಥ ತಂತ್ರ ಹುಡ್ಲಿಲ್ಲ ಅಂತ ಹೇಳಿದ್ರೆ ಮೂರನೇ ಸೋಲು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾವ ರೀತಿಯ ಪ್ಲಾನ್ಗಳನ್ನು ಮಾಡ್ಕೊಳ್ತಾರೆ, ಯಾರೆಲ್ಲ ಭಾಗಿಯಾಗ್ತಾರೆ ಮೀಟಿಂಗ್ ಅಲ್ಲಿ? ನಿಜಕ್ಕೂ ಕೂಡ ಚನ್ನಪಟ್ಟಣದಲ್ಲಿ ಒನ್ ಸೈಡೆಡ್ ಚುನಾವಣೆ ಆಗುತ್ತೆ ಅಂತಲೇ ಎಲ್ಲರೂ ಅಂದುಕೊಂಡಿದ್ದು ಆರಂಭದಲ್ಲಿ. ಯಾಕಂದ್ರೆ ಸಿಪಿ ಯೋಗೇಶ್ವರ್ ಒಬ್ಬರೇ ಸ್ಪರ್ಧೆ ಮಾಡಿದ್ದಿದ್ರೆ ಪ್ರತಿಯಾಗಿ ಅಲ್ಲಿ ಬೇರೆ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲ ಆಗಿತ್ತು. ಅಂತ ಒಂದು ಪ್ರತಿಸ್ಪರ್ಧಿ ಸಿಗ್ತಾ ಇಲ್ವಾ ಅನ್ನೋಂತ ಒಂದು ಯೋಚನೆ ಇದ್ದ ಸಂದರ್ಭದಲ್ಲಿ ಸಿಪಿ ಯೋಗೇಶ್ವರ್ ಅವರೇ ಪಕ್ಷಾಂತರ ಆಗ್ಬಿಡ್ತಾರೆ. ಅವರಿಗೆ ಎಲ್ಲಿಂದ ಸ್ಪರ್ಧೆ ಮಾಡಬೇಕು ಅಂತ ಆಸಕ್ತಿ ಇತ್ತು, ಅಲ್ಲಿ ಅವರಿಗೆ ಟಿಕೆಟ್ ಸಿಗಲ್ಲ. ಹೀಗಾಗಿ ನಿಖಿಲ್ ಕಣಕ್ಕೆ ಇಳಿಸುವಂತ ಸಂದರ್ಭ ಬಂತು. ನಿಖಿಲ್ ಅವ್ರನ್ನ ಕಣಕ್ಕೆ ಇಳಿಸುವಂತ ಸಂದರ್ಭದಲ್ಲಿಯೂ ಸಹಿತ ಇದು ಅಷ್ಟೊಂದು ಮಟ್ಟಿಗೆ ಪೈಪೋಟಿ ಆಗಲ್ವೇನೋ ಅಂತಾನೆ ಎಲ್ಲರೂ ಕೂಡ ಅಂದ್ಕೊಂಡಿದ್ದು. ಯಾಕಂದ್ರೆ ನೀವು ಆರಂಭದಲ್ಲಿ ಹೇಳ್ತಿದ್ದ ಹಾಗೆ ಸಿಪಿ ಯೋಗೇಶ್ವರ್ ಅವರಿಗೆ ಅವ್ರದ್ದಂತ ಒಂದಿಷ್ಟು ಓಟ್ಗಳಿದಾವೆ ಅಂತೇಳಿ, ಹಾಗಂತ ಅವ್ರನ್ನ ಅವರು ಅವರಿಗೆ ಹಾಕ್ತಾರೆ ಅಂತಲ್ಲ. ಯಾವಾಗ್ಲೂ ಕ್ಷಣದಲ್ಲಿ ಕೂಡ ಮತದಾರ ತನ್ನ ನಿರ್ಧಾರವನ್ನ ಬದಲಾವಣೆ ಮಾಡ್ಕೊಳ್ಬಹುದು ಅಂತ ಒಂದು ಆಲೋಚನೆ ಕೂಡ ಇರುತ್ತೆ. ಈಗ ನಿಖಿಲ್ ಅವರು ಸ್ಪರ್ಧಿಸಿದಂತ ಹಿನ್ನೆಲೆಯಲ್ಲಿ ತೀವ್ರ ಮಟ್ಟದ ಪೈಪೋಟಿ ಇದೆ. ನಿನ್ನೆ ನಾನು ಕೂಡ ಚೆನ್ನಾಗಿ ಸಂದರ್ಭದಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸಿದ್ದೀನಿ. ಬೇರೆ ಬೇರೆ ವೃತ್ತಿಯವ್ರನ್ನೆಲ್ಲರನ್ನು ಕೂಡ, ಯುವಕರಿಂದ ಹಿಡಿದು ವೃದ್ಧರವರೆಗೂ ಕೂಡ ಎಲ್ಲರನ್ನು ಮಾತಾಡಿಸುವಂತ ಸಂದರ್ಭದಲ್ಲಿ ಭಿನ್ನ ಭಿನ್ನ ಅಭಿಪ್ರಾಯಗಳು ಕೂಡ ಬಂದಿದ್ದಾವೆ. ಸಿಪಿ ಯೋಗೇಶ್ವರ್ ಪರನೂ ಇದೆ, ವಿರೋಧನೂ ಕೂಡ ಮಾತಾಡ್ತಾ ಇದ್ರು. ನಿಖಿಲ್ ಅವರು ಪರ ವಿರೋಧ ಎರಡನ್ನೂ ಮಾತಾಡ್ತಾ ಇದ್ರು. ಅಲ್ಲಿ ಮಟ್ಟದ ಪೈಪೋಟಿ ಅಂತೂ ನಿಶ್ಚಿತವಾಗಿದೆ. ಚುನಾವಣೆ ಯಾವ ಸಂದರ್ಭದಲ್ಲಿ ಒಂದು ಅಲೆ ಬದಲಾಗುತ್ತೆ ಅಂತ ಹೇಳೋದು ಕಷ್ಟ. ಯಾವುದೋ ಒಂದು ಹೇಳಿಕೆಯಿಂದ ಇರ್ಬೋದು, ಅವರನ್ನ ಇರ್ಬೋದು, ಯಾವುದೋ ಒಂದು ಕಾರಣಕ್ಕಾಗಿ ಕೊನೆ ಕ್ಷಣದಲ್ಲೂ ಸಹಿತ ಒಂದು ಕಡೆಯಲ್ಲಿ ಇರುವಂತಹ ಅಲೆ ದಿಕ್ಕಿಗೆ ಸಾಗಿದ್ದನ್ನ ನಾವು ನೋಡಿದೀವಿ ಹಿಂದೆನೂ ಕೂಡ. ಇಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಸದ್ಯಕ್ಕೆ ಪಡೆದ್ರೆ 50-50 ಅನ್ನುವಂತ ಪರಿಸ್ಥಿತಿ ಇದೆ. ಇಬ್ಬರಿಗೂ ಕೂಡ ಗೆಲ್ಲುವಂತ ಅವಕಾಶಗಳಿದಾವೆ. ಆಗಿನೇ ಈಗ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ತಂತ್ರಗಾರಿಕೆಯನ್ನು ಮಾಡೋದಕ್ಕೋಸ್ಕರ ಯಾವ ರೀತಿಯಲ್ಲಿ ಇದನ್ನ ಮತವಾಗಿ ಮಾಡ್ಕೋಬೇಕು ಮತ್ತು ಶಾರ್ಟೇಜ್ ಇರುವಂತ ಮತಗಳನ್ನ ಯಾವ ಕಡೆಯಿಂದ ನಾವು ಅದನ್ನ ಕ್ರೋಢೀಕರಿಸಬೇಕು, ಎಲ್ಲಿ ವರ್ಕೌಟ್ ಮಾಡಿ ಕೆಲಸ ಮಾಡಿದ್ರೆ ಆಗತ್ತೆ, ಇದೆಲ್ಲವನ್ನು ಕೂಡ ಪ್ಲಾನ್ ಮಾಡೋದಕ್ಕೋಸ್ಕರ ಇವತ್ತು ಸಭೆಯನ್ನ ಕರೆದಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೇರಿದಾಗೆ ಒಂದಷ್ಟು ಜನ ಜೆಡಿಎಸ್ ನಾಯಕರು ಬರ್ತಾರೆ, ಬಿಜೆಪಿ ನಾಯಕರುಗಳು ಕೂಡ ಇರ್ತಾರೆ. ಅವರು ಇವತ್ತು ಸ್ಟಾರ್ಟ್ ಮಾಡ್ತಾ ಇರೋದು ಕೇವಲ ಚನ್ನಪಟ್ಟಣಕ್ಕೆ ಮಾತ್ರ ಸೀಮಿತ ಅಂತಲ್ಲ, ಜೆಡಿಎಸ್ ನ ನಾಯಕರ ಜೊತೆಯಲ್ಲಿ ಇಡೀ 3 ಕ್ಷೇತ್ರದಲ್ಲೂ ಸಹಿತ
ಜೆಡಿಎಸ್ ನ ಮತಗಳನ್ನ ಬಿಜೆಪಿಗೆ ತೆಗೆದುಕೊಳ್ಳೋದು ಮತ್ತು ಜನಪಟ್ಟಣದಲ್ಲಿ ಬಿಜೆಪಿ ಮತಗಳನ್ನ ಜೆಡಿಎಸ್ ಗೆ ಒಟ್ಟುಗೂಡಿಸುವ ಜೊತೆಯಲ್ಲಿ ಬಿಜೆಪಿ ಜೆಡಿಎಸ್ ಹೇಗೆ ಹೊಂದಾಣಿಕೆಯಿಂದ ಕೆಲಸ ಮಾಡಬೇಕು, ಇಲ್ಲಿ ಯಾವ್ಯಾವ ಲೀಡರ್ ಗಳನ್ನ ಸಂಪರ್ಕ ಮಾಡಬೇಕು, ಬೂತ್ ಮಟ್ಟದಿಂದನೂ ಸಹಿತ ಆ ಮತಗಳನ್ನ ಕ್ರೋಢೀಕರಿಸುವ ಕೆಲಸಕ್ಕೆ ಕೈ ಹಾಕಬೇಕು, ಈ ವಿಚಾರದಲ್ಲಿ ಯಾರು ಏನೆಲ್ಲ ಪ್ಲಾನ್ ಮಾಡ್ಕೋಬೇಕು ಅನ್ನೋ ಕುರಿತಾಗಿ ಸಭೆಯನ್ನ ಕರೆಯಲಾಗಿದೆ. ಇವತ್ತು ಮಧ್ಯಾಹ್ನ 3 ಗಂಟೆ ಮೇಲೆ ಸಭೆ ನಡೆಯುತ್ತೆ. ಸಭೆಯಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನ ಮಾಡಿಕೊಂಡು ಒಂದೊಂದು ಟೀಮ್ಗಳಿಗೆ ಜವಾಬ್ದಾರಿಯನ್ನ ಕೊಡುವಂತ ಸಾಧ್ಯತೆ ಇದೆ. 3 ಕ್ಷೇತ್ರಗಳಿಗೂ ಸಹಿತ ಅಲ್ಲಿ ಹೋಗಿ ಪ್ರಚಾರ ಕಾರ್ಯಕ್ಕೆ ತೊಡಕೊಳ್ಳೋದಕ್ಕೆ ಒಂದಷ್ಟು ಜವಾಬ್ದಾರಿಗಳನ್ನ ಕೆಲವರಿಗೆ ವಹಿಸುವಂತ ಸಾಧ್ಯತೆ ಇದೆ. ದಿವ್ಯಶ್ರೀ, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗಾಗಿ ಜನಾರ್ದನ್. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 892, ಟಾಟಾ ಪ್ಲೇ ನಂಬರ್ 1664, ಜಿಯೋ ಟಿವಿ ನಂಬರ್ 1334, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ 30, ಎನ್ ಕೇಬಲ್ ನಂಬರ್ 30, ಸಿಟಿ ನೆಟ್ವರ್ಕ್ಸ್ 51, ಯು ಡಿಜಿಟಲ್ ನಂಬರ್ 162, GTPL ನಂಬರ್ 17, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ 42, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ 168, ರೂರಲ್ ಕೇಬಲ್ ನೆಟ್ವರ್ಕ್ 60, ವಿನಾಯಕ ಡಿಜಿಟಲ್ 57, ಅಭಿಷೇಕ್ ಕೇಬಲ್ 821, ಸಿಟಿ ಚಾನೆಲ್ 53, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ 57, V4 ಡಿಜಿಟಲ್ ಇನ್ಫೋಟೆಕ್ 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ 56, ಮೆಟ್ರೋಕ್ಯಾಸ್ಟ್ ನಂಬರ್ 830, ವಿಕ್ಟರಿ ಡಿಜಿಟಲ್ ನಂಬರ್ 167 ನೋಡಿ ಆನಂದಿಸಿ.